the willingness to peacefully accept things that cannot be changed, and the courage to transform the things that need to be changed. If you have learned these early in life, then the challenges that are encountered do not always seem to be problems. There is a reason for the fear within us. Once we recognize this, it becomes easy to overcome. Akash Manikatte of Shiggaon was finding it difficult to communicate his self-realizations. He couldn't build the courage to state wrong as wrong. His parents were concerned about his future as he could not overcome his lack of communication. ವರೆಗೂ ಅಷ್ಟೊಂದು ಇಂಗ್ಲೀಷ್ ಏನು ಕಲೀಲಿಲ್ಲ ಏನು ಮಾತಾಡೋದು ತಿಳಿಯೋ ಮಟ್ಟಿಗೆ ಅಷ್ಟು ಕಲಿತೆ ಅದು ನನಗೆ ವಾಪಸ್ ಹೆಂಗೆ ಮಾತಾಡಬೇಕನ್ನೋದು ಗೊತ್ತಾಗ್ತಿರಲಿಲ್ಲ ಆಮೇಲೆ ಯಾರ ಜೊತೆ ಹೆಂಗೆ ಮಾತಾಡಬೇಕನ್ನೋದು ಗೊತ್ತಾಗ್ತಿರಲಿಲ್ಲ ನಮ್ಮ ಬ್ರದರು ನಾವು ಒಕ್ಕಲ್ತನ ಮಾಡ್ತೀವಿ ನಮ್ಮಲ್ಲಿ ಗ್ರಾಮೀಣ ಇದ್ದರಿಂದ ಮೊದಲು ಇಲ್ಲೇ ಎಜುಕೇಷನ್ ಎಲ್ಲ ಇಲ್ಲೇ ಫೋರ್ತ್ ಸ್ಟ್ಯಾಂಡರ್ಡ್ಗೆ ಇಲ್ಲೇ ಹೋದ ಆಮೇಲೆ ಜೆ ಎಮ್ ಜೆ ಶಿಗ್ಗಾಂ ಹೋದ ಆದ್ರೆ ಕಂಪೇರ್ ಟು ಸಿಟಿ ಸ್ವಲ್ಪ ಇಲ್ಲೇ ಪ್ರಾಬ್ಲಮ್ ಅನಿಸ್ತಿದೆ ಅದು ಮೊದಲೆಲ್ಲ ಓದು ಓದು ಅಂತ ಭಾಳ ಹೇಳಿಸ್ಕೊಂತಿದ್ದ ಅವಾಗೆಲ್ಲ ಹೆದರ್ದೆ ಹೆದರ್ತಿದ್ದ ನಾ ಮಾತನಾಡಕ್ಕೆ ಮಾತಾಡ್ಬೇಕಂದ್ರೆ ಹೆದರ್ತಿದ್ದ ಇಲ್ಲ ನಾವು ಮೊದಲು ಅವನ್ ನೋಡ್ತಿದ್ದಂಗೆ ಇವ ಏನು ಮಾಡಕ್ಕ ಆಗಂಗಿಲ್ಲ ಅಂತ ವಿಚಾರ ಮಾಡಿದ್ವಿ ನಾವು ಹಂಗಾಗಿ ನಾವು ಏನಾರೇ ಮಾಡಪ್ಪ ಯಾವ್ದಾದ್ರು ಒಂದು ಕೆಲಸ ಮಾಡೋ ಚಲೋ ಒಂದು ಜಾಬ್ ಮಾಡ್ತಗೋ ಅಂತ ಹೇಳ್ತೀವಿ ನಾವು ಎಲಿವೇಟಿಗೆ ಜಾಯ್ನ್ ಆಗಿರೋದು ಫಸ್ಟ್ನಿಕ್ ಹುಡುಗರೆಲ್ಲರೂ ಇರ್ತಾರೆ ಟೈಮ್ ಪಾಸ್ ಮಾಡಿದ್ರಾತು ಅಂತಂದು ಜಾಯ್ನ್ ಆಯ್ತು ಮನೆಗೆ ಹೋಗಿ ಏನು ಮಾಡೋದು ಜಲ್ದಿ ಅಂತಂದು ಜಾಯ್ನ್ ಆದ್ವಿ ಆದ್ರೆ ಸ್ಟಾರ್ಟಿಂಗ್ ಒನ್ ಮಂತ್ ಸ್ಟಾರ್ಟ್ ಆಯಿತು ಹಂಗೆ ನಮ್ಗೆ ಗೊತ್ತಿಲ್ಲದಂಗೆ ನಮ್ಗೆ ಇನ್ವಾಲ್ವ್ಮೆಂಟ್ ಚಲೋ ಆಯ್ತು ಅದ್ರೊಳಗೆ ನಾವು ಅದ್ರೊಳಗೆ ಇಂಟ್ರೆಸ್ಟ್ ತೋರ್ಸಾತ್ವಿ ಆಮೇಲೆ ನಮಗೂ ಅನ್ಸಾತ್ತು ನಾವು ಇವ್ರಂಗೆ ಇರಬೇಕು ಇವ್ರಂಗೆ ಆಗಬೇಕು ನಮ್ಮದು ಕಮ್ಯುನಿಕೇಷನ್ ಇಂಪ್ರೂವ್ ಆಗಬೇಕು ಕಮ್ಯುನಿಕೇಷನ್ ಇಂಪ್ರೂವ್ ಆದರೆ ನಾವು ಜಗತ್ತಿನೊಳಗೆ ಎಲ್ಲೇ ಹೋದರೂ ಬದುಕಿ ಬರ್ಬೋದು ಅನ್ನೋದೆಲ್ಲ ನಮಗೂ ತಿಳಿಯಾಗತ್ತು ನಾನು ನನ್ನ ಲೈಫ್ ಒಳಗಾಗಿರೋದು ಒಂದು ಇನ್ಸಿಡೆಂಟ್ ಹೇಳ್ತೀನಿ ಅಂದರೆ ಕಮ್ಯುನಿಕೇಷನ್ ಇನ್ಸಿಡೆಂಟ್ ಇದು ಕಮ್ಯುನಿಕೇಷನ್ ಗೊತ್ತಿಲ್ಲ ಅಂದರೆ ಏನಾಗ್ಬೋದು ಅಂತಂದು ನಾನು ಸತ್ಯಸಾಯಿ ಹಾಸ್ಪಿಟಲ್ ಬೆಂಗಳೂರೊಳಗೆ ಇತ್ತಲ್ಲ ಅಲ್ಲಿ ಹೋಗಿದ್ದೆ ನನಗೆ ಇಂಗ್ಲೀಷ್ ಅರ್ಥ ಆಗ್ತಿತ್ತು ಆದರೆ ರಿಪ್ಲೈ ಕೊಡೋಕ್ಕೆ ಬರ್ತಿದ್ದಿಲ್ಲ ಕನ್ನಡ ಲ್ಯಾಂಗ್ವೇಜ್ ಒಂದು ಪರ್ಫೆಕ್ಟ್ ಬರ್ತಿತ್ತು ಹಿಂದಿ ಬರ್ತಿತ್ತು ಆದರೂ ಅಲ್ಲಿರೋ ಡಾಕ್ಟರ್ಗೆ ಇಂಗ್ಲೀಷ್ ಒಂದು ಬಿಟ್ಟು ಬೇರೆ ಯಾವುದು ಲ್ಯಾಂಗ್ವೇಜ್ ಬರೋಂಗಿಲ್ಲ ಅವರು ಕೇರಳ ಮೇ ಬಿ ಕೇರಳದವ್ರು ಇದ್ದರು ಮಲಯಾಳಂ ಬರ್ತಿತ್ತು ಅವ್ರಿಗೆ ಅವ್ರು ಇಂಗ್ಲೀಷ್ ಒಳಗೆ ನಮ್ಮ ಜೊತೆ ಮಾತಾಡ್ತಿದ್ರು ನಮ್ಗೆ ಅರ್ಥ ಆಗ್ತಿತ್ತು ಆದರೆ ನಮಗೇನು ಗೊತ್ತು ಅದನ್ನು ಅವ್ರಿಗೆ ಹೇಳಕ್ಕೆ ಬರ್ತಿದ್ದಿಲ್ಲ ಅದನ್ನು ನಾವು ಅವ್ರಿಗೆ ಹೇಳಬೇಕಂದ್ರೆ ಮತ್ತು ಥರ್ಡ್ ಪರ್ಸನಿಗೆ ಕರೆದು ಅವ್ರ ಕಡೆಯಿಂದ ಕ್ಲಿಯರಾಗಿ ಹೇಳಿಸ್ಬೇಕಿತ್ತು ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿತ್ತು ನಮಗೆ ಮೊದಲಕ್ಕೆ ಇವಾಗ ಅವ್ರು ಕೇಳಿರೋ ಕ್ವಶನ್ಗೆ ನಾವು ಕರೆಕ್ಟಾಗಿ ಆನ್ಸರ್ ಮಾಡ್ಬೋದು ಅವನ ಮೊದಲಿಗೆ ಈಗ ನೋಡ್ತಾ ಇದ್ರೆ ಸ್ವಲ್ಪ ಕೆಲವೊಂದು ಬದಲಾವಣೆ ಕಾಣ್ತು ಅವನಲ್ಲಿ ಜವಾಬ್ದಾರಿ ಆಗಲಿ ಮೊರಲ್ ವ್ಯಾಲ್ಯೂ ಆಗಲಿ ಆಮೇಲೆ ಅವ ಸ್ವಲ್ಪ ಸಮಾಜದಲ್ಲಿ ನಾಲ್ಕು ಜನದಲ್ಲಿ ಇರೋವಂಥ ಒಂದು ಧೈರ್ಯ ಆಗಲಿ ಹೆಂಗೆ ವ್ಯವಹಾರ ಮಾಡಬೇಕು ಇನ್ನೊಬ್ಬರ ಜೊತೆ ಅನ್ನೋದೆಲ್ಲ ಸ್ವಲ್ಪ ಮೊದಲಿನ್ಕಿನ ಈಗೆಲ್ಲ ಬದಲಾವಣೆ ಅವನಲ್ಲಿ ಕಂಡು ಬಂದವು ಈ ಸರ್ಕಾರಿ ಉದ್ಯೋಗನ ಅಂತೇನಿಲ್ಲ ಇಂಥವೆಲ್ಲ ಇದು ಮಾಡಿಕೊಂಡ್ರೆ ಈ ಓದಿನ ಜೊತೆಗೆ ಅವ್ರು ಏನಾದರೂ ಮಾಡಿ ಜೀವನ ಮಾಡ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ ಅವ್ನು ನೋಡ್ತಿದ್ದಂಗೆ ಓದೋದ್ ಕಡೆ ಎಲ್ಲ ಎಲ್ಲ ಗಮನ ಬಹಳ ಹರಿಸ್ತಾನ್ರಿ ಈಗ ಆಗಿನ್ಕಿಂತ ಕುತ್ಕೋತಾನೆ ಈಗ ಮೊದ್ಲೇಕಿಂತ ಚೆನ್ನಾಗಿದ್ದಾನೆ ಈಗ ಅವಾಗೆಲ್ಲ ಹೆದರ್ದು ಹೆದರ್ತಿದ್ದ ಮಾತನಾಡಕ್ಕೆ ಮಾತಾಡ್ಬೇಕಂದ್ರೆ ಹೆದರ್ತಿದ್ದ ಯಾರ ಜೊತೆಗೆ ಆದ್ರೂ ಈಗೇನಿಲ್ಲ ಎಲ್ಲರ ಜೊತೆಗೆ ಪಾರ್ಟಿಸಿಪೇಷನ್ ಹೊರಗೆ ಹೋದ್ರೆ ಎಲ್ಲ ಇದಾಗಿ ಬರ್ತಾನೆ ಅವನಲ್ಲಿ ಆಗಾದ ಒಂದು ಸ್ವಲ್ಪ ಜಾಣ್ಮೆ ಇದೆ ಅದನ್ನೇನೋ ಉಪಯೋಗ ಮಾಡಿಕೊಂಡಿಲ್ಲ ಅನ್ಸೋದು ನನಗೆ ಒಂದು ಹೊರಗಿತ್ತು ಆದರೆ ವಯಸ್ಸದನೇ ಸ್ವಲ್ಪ ಶಿಸ್ತು ಕಾಣ್ತಾ ಇರಲಿಲ್ಲ ಆದರೆ ನಿಮ್ಮ ದೇಶಪಾಂಡೆ ಫೌಂಡೇಶನ್ಗೆ ಸೇರಿಕೊಂಡ ಮೇಲೆ ಅವನಲ್ಲಿ ಆಗಾದವಂಥ ಬದಲಾವಣೆ ಕಾಣ್ತೀನಿ ಸ್ವಲ್ಪ ಏನೋ ಕಲಿಬೇಕು ಅನ್ನೋ ಒಂದು ವಿಚಾರ ಬಂದಿದೆ ಅವನಿಗೆ ಸಮಾಜದಲ್ಲಿ ನಾನು ಒಳ್ಳೆಯ ಸ್ಥಾನಮಾನ ಪಡಿಬೇಕೆಂಬ ಒಂದು ವಿಚಾರ ಬಂದಿದೆ ಅನಿಸುತ್ತೆ ಅವ್ನು ನೋಡಿರು ನನಗೆ ಈಗ ತಾನೆ ದೇಶಪಾಂಡೆ ಫೌಂಡೇಶನ್ ಹೇಳಿದಂಥ ವಿದ್ಯಾರ್ಥಿಗಳಲ್ಲೇ ಅವರಲ್ಲಿ ಶಿಕ್ಷಣದ ಮೌಲ್ಯಗಳ ಬಗ್ಗೆ ಸ್ವಲ್ಪ ಉನ್ನತೀಕರಣ ಕಾಣ್ತಾವ ಹೊಸ ಹೊಸ ವಿಚಾರಗಳ ಬಗ್ಗೆ ಅವರಲ್ಲಿ ಅಧ್ಯಯನಶೀಲರಾಗ್ಯಾರ ಆಮೇಲೆ ಸ್ವಭಾವದಲ್ಲಿ ಸ್ವಲ್ಪ ಚೇಂಜ್ ಆಗ್ಯಾರ ಅವರ ರೀತಿ ನೀತಿಯಲ್ಲಿ ಸಂಸ್ಕಾರದಲ್ಲಿ ಸಹಿತ ಎಲ್ಲ ಒಂದು ಪ್ರತಿ ಹಂತದಲ್ಲಿ ಸಹಿತ ಅವರು ಬದಲಾವಣೆಯನ್ನು ಕಾಣ್ತಾರೆ ಅವರಲ್ಲಿ ದಿ ಎಲಿವೇಟ್ ಪ್ರೋಗ್ರಾಮ್ ಹ್ಯಾಸ್ ಹೆಲ್ಪ್ ಆಕಾಶ್ ಮಣಿಕಟ್ಟೆ ಬಿಲ್ಡ್ ಹಿಸ್ ಸೆಲ್ಫ್ ಕಾನ್ಫಿಡೆನ್ಸ್ ಸಕ್ಸೆಸ್ ಅವೇಟ್ಸ್ ದೋಸ್ ಹೂ ಓವರ್ಕಮ್ ದೇ ಫಿಯರ್ಸ್ ಆಕಾಶ್ ಇಸ್ ನೌ ಪ್ರೋಆಕ್ಟಿವ್ಲಿ ವರ್ಕಿಂಗ್ ಟು ಫುಲ್ಫಿಲ್ ಹಿಸ್ ಡ್ರೀಮ್ಸ್ ವಾಟ್ ಅಬೌಟ್ ಯು